ಒದ್ದು ಓಡಿಸಿದ್ರಲ್ಲ, ಒದ್ದು ಓಡಿಸಿ ಅಲ್ಲ ರೀ, ಒಂದು ವೆರಿ ಪ್ಲಾನ್ಡ್ ಜನಸೈಡ್ ಮಾಡುವಂತ ಪ್ರಯತ್ನವನ್ನು ನಡೀತಿದೆ. ಭಯೋತ್ಪಾದನೆಯ ಚಟುವಟಿಕೆಗಳು ನಡೀತಾ ಇದೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ. 40 ಜನ ಮಕ್ಕಳನ್ನ, ಹಸು ಕೂಸುಗಳನ್ನ ರುಂಡ ಕಟ್ ಮಾಡಿ ಸಾಯಿಸಿದ್ದಾರೆ. ಆದ್ರೂ ನೀವು ಅವ್ರು ಅವ್ರನ್ನ ಸಪೋರ್ಟ್ ಮಾಡಿ ಪ್ಯಾಲೆಸ್ಟೈನ್ ಏನಾಗ್ಬೇಕು, ಇಸ್ರೇಲ್ ಏನಾಗ್ಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡಿ. ಆದ್ರೆ ಇದನ್ನ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀರಲ್ಲ. ಇನ್ನೊಂದು ವಿಷಯ ಹೇಳ್ತಾ ಇದ್ರಿ, ನಾವ್ಯಾವ್ದೋ ಚುನಾಯುಗದಲ್ಲಿ ಈಗಿರುವಂತ ಭಾರತೀಯರಿಗೆ ಮೋದಿ ಅವರು ತೆಗೆದುಕೊಂಡಿರುವ ಡಿಸಿಷನ್ ಬಗ್ಗೆ ತುಂಬಾ ಗೌರವ ಇದೆ. ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನೀವ್ ಹೇಳ್ದಂಗೆ ಬರೀ ಮೋದಿ ಅವರ ಪೊಲಿಟಿಕಲ್ ಡಿಸಿಷನ್ ಅಲ್ಲ, ಇದು ಭಾರತದ ಡಿಸಿಷನ್, ಇದು ಭಾರತದ ಡಿಸಿಷನ್. ಅಬ್ದುಲ್ ರಜಾಕ್ ಒಪ್ಕೊಳ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟಿರುವಂತದ್ದು. ಇದು ದೇಶದ ಡಿಸಿಷನ್, ಒಪ್ಕೊಳ್ಳಬೇಕು. ಮೋದಿ ಇಸ್ ನಾಟ್ ಇಂಡಿಯಾ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.